ಆತನ ಸಾಮ್ರಾಜ್ಯದಲ್ಲಿ ಎಲ್ಲ ಇತ್ತು. ಆದರೆ ಅವನ ಮಗಳು ನಗುತ್ತಿರಲಿಲ್ಲ, ಸದಾ ದುಃಖದಲ್ಲೇ ಇರುತ್ತಿದ್ದಳು. ಅವಳನ್ನು ಸಂತೋಷಪಡಿಸುವ ಪ್ರಯತ್ನದಲ್ಲಿ ಸೋತ ರಾಜ ಒಂದು ಆಜ್ಞೆಯನ್ನು ಹೊರಡಿಸಿದ. ನನ್ನ ಮಗಳು ಈ ದೇಶದ ಯುವರಾಣಿ. ಅವಳು ನಗುತ್ತಿಲ್ಲ, ಸಂತೋಷದಿಂದಿಲ್ಲ ಎಂದ ಮೇಲೆ ದೇಶದಲ್ಲಿ ಯಾರೂ ನಗುವಂತಿಲ್ಲ, ಸಂತೋಷದಿಂದಿರುವಂತಿಲ್ಲ. ಇದು ರಾಜಾಜ್ಞೆ. ಅರಳಿನಿಲ್ಲು ನೋವಿನಲ್ಲೂ ಎದೆಯ ನೋವು ಮುದುಡಿ ಹೋಗುವುದು. ನಗುವ ಚೆಲ್ಲು ಅಳುವಿನಲ್ಲೂ ಇರುಳ ಹಿಂದೆ ಬೆಳಕು ಮೂಡುವುದು. ಚದುರಿದಂತೆ ಮನದ ಭಾವ ನಡೆಯೋ ಮುಂಚೆ ಎಡವು ಜೀವ. ಚಿಗುರಬೇಕು ನಾಳೆಯ ಸೆಲೆಗೆ. ಮಹಾಪ್ರಭು, ಓರ್ವ ಯುವತಿ ನಿಮ್ಮ ಆಜ್ಞೆಯನ್ನು ಮೀರಿ ಸಂತೋಷದಿಂದ ಹಾಡಿ ಕುಣಿಯುತ್ತಿದ್ದಾಳೆ. ಸಂತೋಷದಿಂದ ಹಾಡಿ ಕುಣಿಯುತ್ತಿದ್ದಾಳ? ಹಾಗಿದ್ದರೆ ಅವಳ ಎರಡೂ ಕಾಲ್ಗಳನ್ನು ಕತ್ತರಿಸಿ ಹಾಕಿ. ಕಾಲಿಲ್ಲದವಳ ಕೈಯಲ್ಲಿ ಏನು ಮಾಡಲಾಗುತ್ತದೆ? ಅದು ಹೇಗೆ ಸಂತೋಷವಾಗಿರುತ್ತಾಳೋ ನಾನು ನೋಡುತ್ತೇನೆ. ಅಪ್ಪಣೆ ಪ್ರಭು. ಕಳೆದು ಹೋದ ಗಳಿಗೆ ನೂರು ಮರುಗಿ ನರಳಿದರೆ ಸಿಗುವುದೇ ಸುಖ ಸವಿಯದೆ ಬದುಕೆಲ್ಲಿ ಮುಗಿಯುವುದು. ಕಾಲುಗಳಿಲ್ಲದಿದ್ದರೂ ಸಂತೋಷವಾಗಿದ್ದಾಳ? ಹಾಗಿದ್ದರೆ ಅವಳ ಎರಡೂ ಕೈಗಳನ್ನು ಕತ್ತರಿಸಿ ಹಾಕಿ. ಕಾಲು ಕೈಗಳಿಲ್ಲದವಳು ಅದು ಹೇಗೆ ಸಂತೋಷವಾಗಿರುತ್ತಾಳೋ ನಾನು ನೋಡುತ್ತೇನೆ. ನೆರಳು ನೀಡೋ ಮರದ ಸೂರು ಕೊಡಲಿ ನೋಡಿದರು. ನಮ್ಮವನೇ ಇವ ನಮ್ಮವನೇ ಎಂದು ನಗುತ್ತ ಕೂಗುವುದು. ಅಳಿದ ಮೇಲೂ ಸಿಗುವ ಬಾಳು ದೇವರ ವರವು. ಉಳಿಸಿಕೊ ಇದ ಬೆಳೆಸಿಕೊ ಎಂದು ಬಿಡಿಸಿ ಹೇಳುವುದು. ಚದುರಿದಂತೆ ಮನದ ಭಾವ ನಡೆಯೋ ಮುಂಚೆ ಎಡವು ಜೀವ. ಚಿಗುರಬೇಕು ನಾಳೆಯ ಸೆಲೆಗೆ. ಕೈ ಕಾಲುಗಳಿಲ್ಲದಿದ್ದರೂ ಸಂತೋಷವಾಗಿದ್ದಾಳ? ಅವಳ ಸಂತೋಷವನ್ನು ಕಿತ್ತುಕೊಳ್ಳಲು ಏನು ಮಾಡುವುದು? ಹೋಗಿ ಅವಳು ಹಾಡುವ ನಾಲಿಗೆ, ನೋಡುವ ಕಣ್ಣು, ಕೇಳುವ ಕಿವಿ ಕತ್ತರಿಸಿ ಹಾಕಿ. ಕೇವಲ ಅವಳ ದೇಹದಲ್ಲಿ ಉಸಿರು ಮಾತ್ರ ಉಳಿಸಿ ಅದಾವ ಬಾಯಲ್ಲಿ ಹಾಡುತ್ತಾಳೋ ನಾನು ನೋಡುತ್ತೇನೆ. ನಾನು ಸೋತು ಬಿಟ್ಟೆ ತಾಯಿ. ನಿನ್ನ ದೇಹದ ಭಾಗಗಳನ್ನು ಕಿತ್ತುಕೊಂಡರೆ ನಿನ್ನ ಸಂತೋಷವನ್ನು ಕಿತ್ತುಕೊಳ್ಳಬಹುದು ಅಂದುಕೊಂಡೆ. ಅದು ಸುಳ್ಳು ಎಂದು ನೀನು ನಿರೂಪಿಸಿಬಿಟ್ಟೆ ತಾಯಿ. ಅಂಗವೈಕಲ್ಯವೆಂಬುದು ದೇಹಕ್ಕೆ ಮಾತ್ರ, ಸಂತೋಷಕ್ಕಲ್ಲ, ಆತ್ಮವಿಶ್ವಾಸಕ್ಕಲ್ಲ ಎನ್ನುವುದನ್ನ ನಿನ್ನನ್ನು ನೋಡಿ ಕಲಿತೆ ತಾಯಿ. ನನ್ನನ್ನು ಕ್ಷಮಿಸಿಬಿಡು ತಾಯಿ, ನನ್ನನ್ನು ಕ್ಷಮಿಸಿ.